ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು ಶಾರ್ವರಿ ಯೂಟ್ಯೂಬ್ ಚಾನಲ್. ನೋಡಿ, ಎಲೆಗಳ ಮೇಲೆ ಎಷ್ಟು ಚೆನ್ನಾಗಿ ನೀರಿನ ಬಿಂದುಗಳೆಲ್ಲ ಬಿದ್ದು ಮುತ್ತಿನ ರೀತಿ ಕಂಗೊಳಿಸ್ತಾ ಇದೆ. ಇದನ್ನೊಂದು ಬೆಳಗ್ಗೆ ಎದ್ದು ನೋಡೋದಕ್ಕೆ ಕಣ್ಣಿಗೆ ಒಂದು ಹಬ್ಬ. ನಮಗೆ ಈ ರೀತಿ ಆಗಾಗ ನಾವು ನೋಡ್ತಾ ಇದ್ದರೆ ಮನಸ್ಸಿಗೊಂದು ಖುಷಿಯಾಗುತ್ತೆ. ಎಲೆಗಳ ಮೇಲೆ ಹೂಗಳ ಒಳಗೆ ಯಾರಿರಿಸಿಹರು ಅಮೃತದ ಬಿಂದು ಅಂತ ಹೇಳಿ ಕವಿಗಳು ಬರೆದಿರೋಂಥ ಸಾಲೆಲ್ಲ ಈ ವಾತಾವರಣನ ನೋಡ್ತಿದ್ರೆ ನೆನಪಾಗುತ್ತೆ. ಆ್ಯಕ್ಚುಲಿ ಈ ಪರಿಸರ ಗೀತೆಗಳು ಮತ್ತು ಸಿ ಅಶ್ವಥ್ ಅವರ ಕೆಲವೊಂದು ಪರಿಸರ ಗೀತೆಗಳಂತೂ ಈ ಮಳೆಗಾಲ ಟೈಮಲ್ಲಿ ಅಥವಾ ಪರಿಸರ ಕಾಡಿನ ಮಧ್ಯದಲ್ಲಿ ತುಂಬ ಮನಸ್ಸಿಗೆ ನೋವಾದಾಗ ಕೇಳಲಿಕ್ಕೆ ತುಂಬ ಖುಷಿ ಇರುತ್ತೆ. ಈ ಹಾಡುಗಳನ್ನು, ಈ ಗೀತೆಗಳನ್ನು ಕೇಳಿದರೆ ನಮಗೆ ಮನಸ್ಸಲ್ಲಿ ಮತ್ತೊಮ್ಮೆ ಒಂದು ಸ್ಫೂರ್ತಿ ಬರುತ್ತೆ. ಎಷ್ಟೇ ಬೇಜಾರಾಗಿದ್ರೂ ಕೂಡ ನಾವು ಮತ್ತಷ್ಟು ನಮ್ಮಲ್ಲಿ ಅದೇನೋ ಒಂದು ರೀತಿಯ ಆತ್ಮವಿಶ್ವಾಸದಿಂದ ಪುಟಿದೇಳೋದಕ್ಕೆ ಸಹಾಯ ಮಾಡುತ್ತೆ. ನಮಗೆ ಯಾರ ಮೋಟಿವೇಶನ್ನು ಬೇಡ. ಈ ಪ್ರಕೃತಿಯ ಮೋಟಿವೇಶನ್ ಮುಂದೆ ಯಾರ ಮೋಟಿವೇಶನ್ ಕೂಡ ದೊಡ್ಡದು ಅಂತ ಅನಿಸಲ್ಲ. ಏನೂ ಮಾತಾಡ್ದೇ ತನ್ನ ಸ್ವಚ್ಛಂದತೆಯಿಂದ ಮತ್ತು ತನ್ನ ಸೈಲೆನ್ಸಿಂದನೇ ಎಲ್ಲರ ಮನಸ್ಸನ್ನು ಬದಲಾವಣೆ ಮಾಡುವಂಥ ಶಕ್ತಿ ಇದಕ್ಕಿದೆ. ನೋಡಿ, ಹೂವು ಎಷ್ಟು ತುಂಬ ಪುಟ್ಟ ಗಿಡ ಅದು ಕೂಡ ಹೂ ಬಿಟ್ಟಿದೆ. ನಾನಂತೂ ಈ ಥರದ ವಾತಾವರಣ ಎಲ್ಲ ಕಂಡುಬಿಟ್ರೆ ಕವಿನೇ ಆಗಿಬಿಡ್ತೀನಿ. ಅದೆಷ್ಟು ಸರಿಯಾಗಿ ನಾನು ಕವನಗಳನ್ನು ಬರಿತೀನೋ ನಂಗೆ ಗೊತ್ತಿಲ್ಲ. ಇಲ್ಲೊಂದು ಕವನ ಬರೆದಿದ್ದೀನಿ, ಕೇಳಿ. ತಿಳಿ ಬೆಳಕ ಅಡಿಯಲ್ಲಿ ತುಸು ಹೆಚ್ಚೆ ಅಂದ ಚೆಲ್ಲಿ ನಸು ನಗುತ್ತ ಸ್ವಾಗತಿಸುವೆ ನಿಷ್ಕಲ್ಮಶ ಆದರದಿ ನಿಮಗಿದೋ ಬೆಳಗಿನ ಶುಭಾಶಯ ಶುಭೋದಯ. ಹೇಗಿತ್ತೋ ಗೊತ್ತಿಲ್ಲ, ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಶಾರ್ವರಿ ಯೂಟ್ಯೂಬ್ ಚಾನಲ್. ನಾನಿವಾಗ 6 ಗಂಟೆ ಆಗಿದೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂತ ಶುರು ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆಯ ವಿಂಡೋ. ಆ್ಯಕ್ಚುಲಿ ತುಂಬ ಲಾಂಗ್ ಇದೆ, ತುಂಬ ದೊಡ್ಡದಿದೆ. ಅದು ನಾನು 2 ಡೋರ್ ಮಾತ್ರ ತೆಗೆಯೋದು, ಗಾಳಿ ಬರುತ್ತೆ ಅಂತ ಹೇಳಿ. ರಾತ್ರಿ ಇಡೀ ಕಿಟಕಿ ಬಾಗಿಲುಗಳನ್ನೆಲ್ಲ ಹಾಕಿರೋದ್ರಿಂದ ಮನೆಯೊಳಗೆ ಫುಲ್ಲು ಹೀಟಾಗಿರುತ್ತೆ. ಈ ರೀತಿ ಕಿಟಕಿ ಬಾಗಿಲು ತೆಗೆದ ತಕ್ಷಣ ಒಂದು ತಂಪು ಗಾಳಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಮತ್ತು ಕಿಟಕಿಯಿಂದ ನೋಡಿ ವ್ಯೂ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ. ಕೆಳಗಡೆ ರೋಡು ಮತ್ತು ಈ ಬಾಳೆ ಗಿಡಗಳು, ಅದರ ಗೊನೆ, ಮತ್ತು ಮಳೆ ಬಂದು ಹೋಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡಲಿಕ್ಕೆ ಮಾತ್ರ. ಅಲ್ಲಲ್ಲಿ ನೀರಿನ ಹನಿಗಳು ಮತ್ತು ಪಸೆ ಆ ರೀತಿ ಎಲ್ಲ. ತುಂಬ ಜೋರಾಗೇನು ಮಳೆ ಬಂದಿಲ್ಲ, ಸ್ವಲ್ಪವೇ ಮಳೆ ಬಂದಿರೋದು. ಬೆಳಗ್ಗೆ ಎದ್ದ ತಕ್ಷಣ ಕಣ್ಣಿಗೆ ನಾವು ಹಸಿರನ್ನು ತೋರಿಸ್ಬೇಕಂತ, ಹಾಗಿದ್ರೆ ಕಣ್ಣು ತಂಪಾಗಿರುತ್ತೆ, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಕಣ್ಣಿನ ತಜ್ಞರು ಕೂಡ ಎಲ್ಲ ಹೇಳ್ತಾರೆ. ಮತ್ತು ನಮಗೂ ಕೂಡ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಈ ರೀತಿ ಹಸಿರನ್ನು ನೋಡೋದ್ರಿಂದ ನಮಗೆ ಮನಸ್ಸಿಗೆ ಏನೋ ಒಂದು ಖುಷಿ, ಆಹ್ಲಾದ, ದಿನಪೂರ್ತಿ ನಾವು ಉತ್ಸಾಹದಾಯಕವಾಗಿ ಕಳಿಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಈ ತೆಂಗಿನ ಮರಗಳು, ಮತ್ತು ಅದರೊಳಗೆಲ್ಲ ಈ ಅಳಿಲೆಲ್ಲ ಆಗಾಗ ಓಡ್ತಾ ಇರುತ್ತೆ. ಆ್ಯಕ್ಚುಲಿ ನನಗೊಂದು ಅಳಿಲು ಸಿಕ್ಕಿತ್ತು ಇದೇ ಮರದಿಂದ. ಬನ್ನಿ ಡೋರ್ ಓಪನ್ ಮಾಡೋಣ. ನಾವು ಯಾವಾಗಲೂ ಅಷ್ಟೇ ಲಾಕು ಕೀಯನ್ನು ಹಾಕಿ ಇಂಟರ್ಲಾಕ್ ಮಾಡಿ ಮಲಗಿರ್ತೀವಿ, ಹಾಗಾಗಿ ಲಾಕ್ ತೆಗೆದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿದರೆ, ಮುಖಕ್ಕಂತೂ ತಂಪು ಗಾಳಿ ಬಡಿತಾ ಇದೆ. ನಾನು ನಿನ್ನೆ ಸಂಜೆ ಸ್ವಲ್ಪ ಮಳೆ ಬರುವ ವಾತಾವರಣ ಇರೋದ್ರಿಂದ ತುಂಬ ಖುಷಿಯಾಗಿ ಒಳಗಿರೋಂಥ ಇಂಡೋರ್ ಪ್ಲಾಂಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೆ. ಅಂದರೆ ಸ್ವಲ್ಪ ಆಗಾಗ ಬಿಸಿಲು ಮತ್ತು ಮಳೆಯ ನೀರೆಲ್ಲ ಅದಕ್ಕೆ ಬೀಳ್ತಾ ಇದ್ದರೆ ಗಿಡ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳಿ, ಅದಕ್ಕೊಂದು ರಿಫ್ರೆಶ್ ಆಗುತ್ತಲ್ಲ, ಗಿಡ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಅದು ಆ್ಯಕ್ಚುಲಿ ನಿನ್ನೆ ಸಂಜೆ ಮಳೆ ಬರಲಿಲ್ಲ, ರಾತ್ರಿ ಸ್ವಲ್ಪ ಮಳೆ ಬಂದಿದೆ. ಈಗ ಕೂಡ ಮಳೆಯ ಮೋಡ ವಾತಾವರಣ ಇತ್ತು. ವಿಡಿಯೋ ಮಾಡೋ ಟೈಮಲ್ಲಿ ಕೂಡ ಸ್ವಲ್ಪವೇ ಮಳೆ ಬರ್ತಾ ಇದೆ. ಇದು ನೋಡಿ, ನಂದಿ ಬಟ್ಟಲ ಗಿಡ ಅಂತ ಹೇಳ್ತಾರಲ್ಲ, ಅದು ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂದರೆ ಕೆಳಗೆಲ್ಲ ಇಷ್ಟೊಂದು ಹೂಗಳು ಉದುರಿದೆ. ಇದೊಂದು ಬಾಳೆ ಗಿಡ ಎಲ್ಲ ಕೊನೆ ಬಿಟ್ಟಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ನನಗೆ ಈ ವಿಡಿಯೋ ಮಾಡಬೇಕಂತ ಹೇಳಿ ಏನೂ ಪ್ರೀ ಪ್ಲಾನಿಂಗ್ ಇರಲಿಲ್ಲ. ಬಟ್ ಬೆಳಗ್ಗೆ ಎದ್ದು ನಾನು ಈ ಸೀನ್ರಿ ಎಲ್ಲ ನೋಡಿದ ಮೇಲೆ ವಿಡಿಯೋ ಮಾಡುವ ಅಂತ ಹೇಳಿ ಪಟ್ಟನೆ ನಾನು ಕ್ಯಾಮ್ರಾ ತೊಗೊಂಡಿದ್ದು. ಈ ಗಿಡ ನಾನು ಪಾಟಲ್ಲಿ ಹಾಕಿದ್ದು. ಲಾಸ್ಟ್ ಟೈಮ್ ಅಮ್ಮ ತಂದು ಕೊಟ್ಟಿದ್ರು ನನಗೆ. ತುಂಬೆ ಗಿಡ ಅಂತ ಹೇಳ್ತಾರೆ, ಪೂಜೆಗೆಲ್ಲ ಬೇಕಾಗುತ್ತೆ ಅಂತೇಳಿ. ಎಷ್ಟು ಎತ್ತರ ಬೆಳೆದಿದೆ ಅಂತ ನೋಡಿ. ನಂದಿ ಬಟ್ಟಲ ಗಿಡ ಅಂತೂ ಹೂ ಬಿಟ್ಟರೆ ಫುಲ್ಲು ಒಂದು ರೀತಿ ಬಿಳಿಯಾಗಿ ಚೆಂದಕ್ಕೆ ಕಾಣುತ್ತೆ. ಅದ್ರ ಸುವಾಸನೆ ಕೂಡ ಅಷ್ಟೇ ಬೆಳಗ್ಗೆ ತುಂಬ ಚೆನ್ನಾಗಿರುತ್ತೆ.
ನೋಡಿ ಓವರಾಲ್ ಫುಲ್ಲು ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಇದು ಒಂದು ಪಪ್ಪಾಯ ಗಿಡ. ಆ್ಯಕ್ಚುಲಿ ಅದು ನಮ್ಮ ಪಾಟಲ್ಲಿ ಸುಮ್ಮನೆ ಬೆಳೆದಿತ್ತು ಹಾಗೆ. ಅದು ನಾವೇನು ಬೀಜ ಹಾಕಿರಲಿಲ್ಲ ಅಥವಾ ಮಿಸ್ ಆಗಿ ಎಲ್ಲಾದರೂ ತಿಂದಿರೋದು ಬಿದ್ದಿತ್ತ ಗೊತ್ತಿಲ್ಲ. ಅದು ಹುಟ್ಟಿದ್ದನ್ನು ನಾನು ಅಲ್ಲಿ ಹಾಕಿದ್ದು. ಇದು ನಮ್ಮ ಕಾಂಪೌಂಡಲ್ಲಿರೋಂಥ ಒಂದು ಹಲಸಿನ ಮರ. ಇದು 2ನೇ ಹಲಸಿನ ಮರ. ಆ್ಯಕ್ಚುಲಿ ಫಸ್ಟಿನ ಹಲಸಿನ ಮರದಲ್ಲಿ ಸ್ವಲ್ಪ ಕಡಿಮೆ ಬಿಟ್ಟಿದೆ, ಇದರಲ್ಲಂತೂ ತುಂಬಾ ಆಗಿತ್ತು. ಸುಮಾರಷ್ಟು ಕಟ್ ಮಾಡಿದ್ದಾರೆ ನೋಡಿ. ಈಗ ಇಷ್ಟು ದೊಡ್ಡದು ಕೂಡ ಆಗಿದೆ. ಈ ನಂದಿ ಬಟ್ಟಲು ಹೂವಂತೂ ನನಗೆ ತುಂಬ ಇಷ್ಟ ಆಯಿತು ನೋಡಿ. ಅದ್ರ ಮೇಲೆಲ್ಲ ನೀರೆಲ್ಲ ಬಿದ್ದಿದೆ, ಎಲೆ ಮೇಲೆ ಎಷ್ಟು ಚೆನ್ನಾಗಿ ಹೊಳಿತಿದೆ ಅಂತ ಹೇಳಿ. ಆ್ಯಕ್ಚುಲಿ ಮಳೆಗಾಲ ಪ್ರಾರಂಭ ಅಥವಾ ಬೇಸಿಗೆ ಮಳೆ ಅಂತ ಹೇಳ್ಬೋದು. ಈಗ 2-3 ಸಾರಿ ಇಲ್ಲಿ ಸರಿಯಾಗಿ ಮಳೆ ಬಂದಿರೋದ್ರಿಂದ ಹಸಿರೆಲ್ಲ ಬೆಳೀತಾ ಇದೆ ನೋಡಿ. ಅಲ್ಲೊಂದು ಹಲಸಿನ ಮರ ಇದೆ, ತುಂಬ ಅಂದರೆ ತುಂಬಾ ಜಾಸ್ತಿ ಇಲ್ಲಿ ಹಲಸಿನಕಾಯಿ ಬಿಟ್ಟಿದೆ. ಕೆಳಗಡೆ ರೋಡ್ ಇದೆ, ಮೇಲ್ಗಡೆ ನೋಡಿ ಹಲಸಿನಕಾಯಿ ಹಣ್ಣು ಕಾಣ್ತಾ ಇದೆ ನಿಮಗೆ. ಆ್ಯಕ್ಚುಲಿ ಹಣ್ಣಾಗಿದೆ, ಅದು ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ. ಕೆಳಗಡೆ ವೆಹಿಕಲ್ ಯಾವಾಗಲೂ ಪಾರ್ಕಿಂಗು ಅದು ಇದು ಅಂತ ಹೇಳಿ ತುಂಬ ವೆಹಿಕಲ್ ಬ್ಯುಸಿ ಇರುತ್ತೆ ಈ ರೋಡು. ಯಾರ ತಲೆ ಮೇಲೆ ಬೀಳುತ್ತೆ ಗೊತ್ತಿಲ್ಲ. ಲೈಟನ್ನು ಹಾಕಿರ್ತೀವಿ ನಾವು ಯಾವಾಗಲೂ ಕೂಡ. ಫಸ್ಟ್ ಲೈಟನ್ನು ಆಫ್ ಮಾಡಿ ಮೇನ್ ಗೇಟಿನ ಕೀಯನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಅಷ್ಟೇ ಯಾವಾಗಲೂ ಅಂದರೆ ಕೀ ಹಾಕಲೇಬೇಕು ನಾವು ಗೇಟ್ಗೆ. ಇಲ್ಲ ಅಂತ ಹೇಳಿದರೆ ನಮಗೆ ಯಾರಾದರೂ ಬರ್ತಿರ್ತಾರೆ ಅಲ್ಲಿ, ಮತ್ತು ಸುಮ್ಮನೆ ಸರಿ ಇರಲ್ಲ ಅಂತ ಹೇಳಿ ನಾವು ಯಾವಾಗಲೂ ಗೇಟ್ ಕೀ ಹಾಕಿರ್ತೀವಿ. ಇಲ್ಲಿ ಕೂಡ ಅಷ್ಟೇ ಒಂದು ಯೆಲ್ಲೋ ಕಲರು ಸುಬ್ರಹ್ಮಣ್ಯ ಹೂವು ಅಂತ ಹೇಳ್ತಾರೆ ಈಚೆ ಸೈಡೆಲ್ಲ. ಇದನ್ನು ಈ ಗಿಡ ಅಷ್ಟೇ ಗೇಟಿನ ಮುಂದೆ ಪಕ್ಕವೇ ಇರೋದು. ಇದು ಕೆಳಗೆಲ್ಲ ನೋಡಿ ಎಷ್ಟು ಹೂ ಬಿದ್ದಿದೆ ಅಂತೇಳಿ. ಇದು ಯಾವುದಕ್ಕೂ ನಮಗೆ ಅಂದರೆ ಹರಿಲಿಕ್ಕೆಲ್ಲ, ಇದು ದೊಡ್ಡ ಮರ ಆಗಿರೋದ್ರಿಂದ ಕೀಳಲಿಕ್ಕಾಗಲ್ಲ. ಮತ್ತು ಇದೊಂದು ಸಣ್ಣ ಗೇಟ್ ಇದೆ. ಇದರ ಮುಂದ್ಗಡೆ ಇದೆಲ್ಲ ಕಮರ್ಷಿಯಲ್ ಬಿಲ್ಡಿಂಗು. ಇಲ್ಲಿ ಕೂಡ ಒಂದು ರೋಡ್ ಹೋಗುತ್ತೆ. ಇದಕ್ಕೆ ನಾಯಕ್ಸ್ ರೋಡ್ ಅಂತ ಹೇಳ್ತಾರೆ. ಈ ರೋಡು ಕೂಡ ಮೇನ್ ರೋಡೇ. ಇದೆಲ್ಲ ಕಮರ್ಷಿಯಲ್ ಬಿಲ್ಡಿಂಗು. ಇದೆಲ್ಲ ನೋಡಿ ಚೆನ್ನಾಗಿ ಗಿಡಕ್ಕೆಲ್ಲ ಹೀಟೆಲ್ಲ ಹಾಕ್ಸಿದ್ದಾರೆ. ಇದು ಮೇನ್ ಗೇಟು. ಆ ಗೇಟ್ ಕೂಡ ರೋಡಿಗೆ ಟಚ್ ಆಗುತ್ತೆ, ಇನ್ನೊಂದು ರೋಡಿಗೆ. ಇದಿಷ್ಟು ಇವತ್ತಿನ ಬೆಳಗಿನ ಬ್ಲಾಗ್ ಆಗಿತ್ತು. ಏನನ್ನ ಮಿಸ್ ಮಾಡ್ಕೊಂಡ್ರು ಕೂಡ ಈ ರೀತಿಯ ಮಳೆ ಬಂದಿರೋಂಥ ಮಾರನೇ ದಿನದ ಬೆಳಗ್ಗೆಯ ಈ ಸನ್ನಿವೇಶಗಳನ್ನು ಮಿಸ್ ಮಾಡ್ಕೊಳಕ್ಕೆ ಮನಸ್ಸಾಗಲ್ಲ ನೋಡಿ. ಇದೆಲ್ಲ ಗಿಡದ ಮೇಲೆ ಎಷ್ಟು ಚೆನ್ನಾಗಿ ನೀರಿನ ಹನಿಗಳೆಲ್ಲ ನಿಂತಿದೆ ಅಂತೇಳಿ. ಇದೊಂದು ಹೂ ಬಿಟ್ಟಿರೋ ಗಿಡ ನೋಡಿ, ತುಂಬ ಚೆನ್ನಾಗಿ, ಅದಕ್ಕೂ ಕೂಡ ಖುಷಿಯಾಗಿದೆ ಆ ಗಿಡಗಳಿಗೆ. ಇದಂತೂ ನನ್ನ ಗಿಡಗಳಿಗೆ ತುಂಬ ಖುಷಿಯಾಗಿಬಿಟ್ಟಿದೆ. ಒಳಗೆ ಇಷ್ಟು ದಿನ ಮನೆಯ ಒಳಗೆ ಕಿಟಕಿ ಸೈಡಲ್ಲೆಲ್ಲ ಇದ್ವು. ಈಗ ನಾನು ಸ್ವಲ್ಪ ಗಿಡದ ಬುಡಕ್ಕೆ ನೀರು ಮಾತ್ರ ಹಾಕ್ತಿದ್ದೆ. ಈಗ ಫುಲ್ಲು ಮಳೆಗೆಲ್ಲ ತುಂಬ ಚೆನ್ನಾಗಾಗಿದೆ ಅದು ಗಿಡಗಳು. ಮತ್ತು ಇಲ್ಲಿ ನೋಡಿ ನಂದಿ ಬಟ್ಲ ಹೂವು ಎಷ್ಟು ಚೆನ್ನಾಗಿ ನೆಲ ಮೇಲೆ ಬಿದ್ದಿದೆ ಅಂತೇಳಿ. ಇದು ಬೆಳಗ್ಗೆ ಎದ್ದು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಇದರ ಬುಡದಲ್ಲಿ ನಾವು ನಿಲ್ಲುವಾಗ ಅದೊಂದು ಸುವಾಸನೆ ಬರುತ್ತೆ ಆ ಹೂವಿಂದು, ತುಂಬ ಚೆನ್ನಾಗಿರುತ್ತೆ ಅದು. ಮೇಲಿಂದ ಅಂತೂ ಫುಲ್ ನೋಡುವಾಗ ಹಸಿರು ಮತ್ತು ಬಿಳಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಬೆಳಗ್ಗೆ ಪ್ರತಿದಿನ ಆಗದೇ ಇದ್ರೂ ಆಗಾಗ ಮಳೆ ಬಂದ ಮಾರನೇ ದಿನ ಅಂತೂ ಮಿಸ್ ಮಾಡಲೇಬಾರ್ದು ಈ ರೀತಿಯ ಸನ್ನಿವೇಶಗಳನ್ನು. ಆ್ಯಕ್ಚುಲಿ ನಾನು ಇಲ್ಲಿ ಸಿಟೀಲಿ ಇಟ್ಕೊಂಡು ನೇಚರ್ ಬಗ್ಗೆ ಅಷ್ಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಬಟ್ ಆದ್ರೂ ಕೂಡ ನನಗೆ ನೇಚರ್ ಮಧ್ಯೆ ಬೆಳೆದ್ರೆ ಅಥವಾ ನೇಚರ್ನ ಪ್ರತಿದಿನ ಮನಸ್ಸಿಗೆ ಆಹ್ಲಾದಿಸ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಅನ್ನೋದು ಖುಷಿ ನನಗೆ ಗೊತ್ತು. ಹಾಗಾಗಿ ನಾನು ಫಸ್ಟ್ ಫ್ಲೋರಲ್ಲಿದ್ದರೂ ಕೂಡ ನನಗೆ ಸುಮಾರಷ್ಟು ಈ ರೀತಿಯ ಇಂಡೋರ್ ಪ್ಲಾಂಟ್ಸ್ಗಳನ್ನು ಬೆಳೆಸ್ಕೊಂಡಿದ್ದೀನಿ. ಪಾಪ ಅವುಗಳಿಗೂ ಕೂಡ ಹೊಸದಾಗಿ ಫ್ರೆಶ್ ವಾತಾವರಣ ಬೇಕು ಅಂತ ಹೇಳಿ ನಾನು ಹೊರಗಡೆ ಇಟ್ಟು ಮಳೆ ನೀರು ಬಿಡಲಿ ಅಂತೇಳಿ ಹೊರಗಿಟ್ಟಿದ್ದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.